ರೋಗ ಲಕ್ಷಣಗಳಿಲ್ಲದಿದ್ರು ಪಾಸಿಟಿವ್ ಬಂದ್ರು ಆಸ್ಪತ್ರೆಗೆ ಬರೋದು ಬೇಡ ಅಂತ ಹೇಳಲಾಗ್ತಾ ಇದೆ. ರೋಗ ಲಕ್ಷಣಗಳು ಇಲ್ಲದಿದ್ರು ಸಹ ಪಾಸಿಟಿವ್ ಬಂದಿದೆ ಸಾಕಷ್ಟು ಜನರಿಗೆ, ಅಂತವರು ಆಸ್ಪತ್ರೆಗೆ ಬರೋದು ಬೇಡ ಅಂತ ಹೇಳಲಾಗ್ತಾ ಇದೆ. ಸಚಿವ ಡಾಕ್ಟರ್ ಸುಧಾಕರ್ ಅವರು ಈ ರೀತಿಯಾಗಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸಾಧ್ಯ ಆದಷ್ಟು ಮನೆಯಲ್ಲೇ ಐಸೋಲೇಷನ್ ಆಗುವಂತೆ ಸಚಿವರಾದಂತಹ ಡಾಕ್ಟರ್ ಸುಧಾಕರ್ ಅವರು ಮನವಿಯನ್ನ ಮಾಡಿಕೊಳ್ತಿದ್ದಾರೆ. ಎಲ್ಲರೂ ಆಸ್ಪತ್ರೆಗೆ ಬಂದ್ರೆ ಚಿಕಿತ್ಸೆ ನೀಡೋದಕ್ಕೆ ತೊಂದರೆ ಆಗುತ್ತೆ. ಎಲ್ಲರೂ ಸಹ ನಮಗೂ ಪಾಸಿಟಿವ್ ಬಂತು ಅಂತ ರೋಗ ಲಕ್ಷಣ ಇಲ್ಲದೆ ಆಸ್ಪತ್ರೆಗೆ ಹೋದ್ರೆ ಚಿಕಿತ್ಸೆ ನೀಡೋದಕ್ಕೆ ಕಷ್ಟ ಆಗುತ್ತೆ. ಕೊರೋನಾ ಎರಡನೇ ಅಲೆ 90 ದಿನಗಳವರೆಗೂ ಸಹ ಇರುತ್ತೆ. ಇನ್ನು 40 ದಿನ ಕೊರೋನಾ ಎರಡನೇ ಅಲೆ ಇರಲಿದೆ ಅನ್ನುವಂತಹ ಮಾಹಿತಿಯನ್ನ ಸಹ ಡಾಕ್ಟರ್ ಸುಧಾಕರ್ ಅವರು ಕೊಟ್ಟಿದ್ದಾರೆ. 40 ದಿನದವರೆಗೂ ಜನರು ಮನೆಯಲ್ಲೇ ಇದ್ರೆ ಒಳಿತು, ಮನೆಯಿಂದ ಹೊರಗೆ ಬರಬೇಡಿ ಅಂತ ಸಹ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೋಲಾರದಲ್ಲಿ ಆಕ್ಸಿಜನ್ ಇಲ್ಲದೆ ಸಾವನ್ನಪ್ಪಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹ ರಿಯಾಕ್ಟ್ ಮಾಡಿದ್ದಾರೆ. ರೋಗ ಲಕ್ಷಣಗಳು ಇಲ್ಲದಿದ್ರೂ ಸಹ ಕೆಲವರಿಗೆ ಪಾಸಿಟಿವ್ ಬರ್ತಾ ಇದೆ, ಯಾವುದೇ ಲಕ್ಷಣ ಇಲ್ಲ ಅಂದ್ರೂ ಸಹ ಅವರು ಟೆಸ್ಟ್ ಮಾಡಿಸಿದ್ರೆ ಪಾಸಿಟಿವ್ ಬರ್ತಾ ಇದೆ ಅಂತವರು ಸಾಧ್ಯ ಆದಷ್ಟು ಮನೆಯಲ್ಲೇ ಇರಿ, ಮನೆಯಲ್ಲೇ ಐಸೋಲೇಷನ್ ಆಗಿ ಅಂತ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರು ಮನವಿಯನ್ನ ಮಾಡಿಕೊಳ್ತಾ ಇದ್ರೆ. ಎಲ್ಲರೂ ಸಹ ಆಸ್ಪತ್ರೆಗೆ ಬಂದ್ರೆ ನನಗೂ ಪಾಸಿಟಿವ್ ಇದೆ ಅಂತ ಚಿಕಿತ್ಸೆ ಕೊಡೋದಕ್ಕೆ ಬಹಳ ತೊಂದರೆ ಆಗುತ್ತೆ. ಕೊರೋನಾ ಎರಡನೇ ಅಲೆ 90 ದಿನಗಳವರೆಗೂ ಸಹ ಇರುತ್ತೆ, ಇನ್ನೂ 40 ದಿನ ಕೊರೋನಾ ಎರಡನೇ ಅಲೆ ಇರುತ್ತೆ. ಹೀಗಾಗಿ ಎಲ್ಲರೂ ಸಹ ಸಾಧ್ಯ ಆದಷ್ಟು ಮನೆಯಲ್ಲೇ ಇರಿ, ಮನೆಯಿಂದ ಹೊರಗಡೆ ಬರಬೇಡಿ. 40 ದಿನ ನೀವೆಲ್ಲರೂ ಮನೆಯಲ್ಲೇ ಇದ್ರೆ ಉತ್ತಮ ಅನ್ನುವಂತಹ ಒಂದು ಮಾಹಿತಿಯನ್ನ ಸಹ ಸುಧಾಕರ್ ಅವರು ಕೊಟ್ಟಿದ್ದಾರೆ. ಇನ್ನು ಕೋಲಾರದಲ್ಲಿ ಆಕ್ಸಿಜನ್ ಸಮಸ್ಯೆ ಹೆಚ್ಚಾಗಿದೆ, ಇದರಿಂದ ಅಲ್ಲಿ ಸಾಕಷ್ಟು ಜನ ಸಾವನ್ನಪ್ಪುತ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸಹ ಇವತ್ತು ಸುಧಾಕರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಜನರಿಗೆ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ರೋಗ ಲಕ್ಷಣಗಳು ಇಲ್ಲದೆ ಕೆಲವರಿಗೆ ಪಾಸಿಟಿವ್ ಬರ್ತಾ ಇದೆ ಅಂತವರು ಸಾಧ್ಯ ಆದಷ್ಟು ಮನೆಯಲ್ಲೇ ಇರಿ, ಮನೆಯಲ್ಲೇ ಹೋಮ್ ಐಸೋಲೇಷನ್ ಆಗಿ. ಆ ಮೂಲಕ ಎಷ್ಟೋ ಜನ ಸೀರಿಯಸ್ ಕೇಸಸ್ ಎಲ್ಲ ಬರ್ತಾ ಇದೆ, ಸಾಕಷ್ಟು ಜನರಿಗೆ ಉಸಿರಾಟದ ತೊಂದರೆ ಆಗ್ತಾ ಇದೆ. ಅವರಿಗೆಲ್ರಿಗೂ ಸಹ ಚಿಕಿತ್ಸೆ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ, ಬೆಡ್ ಸಮಸ್ಯೆ ಬರೋದಿಲ್ಲ. ಆಗ ಈಗ ಆಲ್ರೆಡಿ ಬೆಡ್ನ ಸಮಸ್ಯೆ ಇದೆ, ಆಕ್ಸಿಜನ್ ಕೊರತೆ ಇದೆ, ಹೀಗೆ ಎಲ್ಲರೂ ಸಹ ಆಸ್ಪತ್ರೆಗೆ ಬಂದರೆ ಸಾಕಷ್ಟು ಸಮಸ್ಯೆ ಆಗುತ್ತೆ. ಹಾಗಾಗಿ ಮನೆಯಲ್ಲೇ ಐಸೋಲೇಷನ್ ಆಗುವಂತೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅದು ಯಾರಿಗೆ ಅಂದರೆ ರೋಗದ ಲಕ್ಷಣ ಇಲ್ಲ ಅಂದರೂ ಪಾಸಿಟಿವ್ ಬಂದಿರುತ್ತಲ್ಲ ಅಂಥವರಿಗೆ ಈ ರೀತಿಯಾದಂತಹ ಮನವಿಯನ್ನು ಮಾಡಿಕೊಂಡಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು. ಯಾರಾದರೂ ರೆಮಿಡಿಸ್ವಿರ್ನ ದುರುದ್ದೇಶದಿಂದ ಏನಾದರೂ ಮನೆಗಳಲ್ಲಿ ಇಟ್ಕೊಳ್ಳೋದು ಅಥವಾ ಅದಕ್ಕೆ ಕೃತಕವಾದಂಥ ಅಭಾವವನ್ನು ಉಂಟು ಮಾಡಿ ಹಣ ಸಂಪಾದನೆ ದುರುದ್ದೇಶದಿಂದ ಯಾರಾದರೂ ಮಾಡುವಂಥ ಕಂಡು ಬಂದರೆ ಅವ್ರ ಮೇಲೆ ನಿಜವಾದಂಥ ಕ್ರಮ ತೆಗೆದುಕೊಳ್ತೀವಿ, ಕಾನೂನಾತ್ಮಕ ಕ್ರಮ ತೆಗೆದುಕೊಳ್ತೀವಿ. ಯಾವುದೇ ಡೀಲರ್ ಇರ್ಬೋದು ಅಥವಾ ಫಾರ್ಮಸಿಯಲ್ಲಿರ್ಬೋದು ಅಥವಾ ಯಾವುದೇ ಆಸ್ಪತ್ರೆಯಲ್ಲಿರ್ಬೋದು, ಯಾರಾದರೂ ದುರುದ್ದೇಶದಿಂದ ಅಕ್ರಮವಾಗಿ ದಾಸ್ತಾನು ಮಾಡುವಂಥದ್ದು ಅಥವಾ ಕಾಳಸಂತೆಯಲ್ಲಿ ಮಾರುವಂತಹ ಪ್ರಕರಣಗಳು ಕಂಡು ಬಂದರೆ ತಾವು ಹೇಳಿ ನಾವು ಕೂಡ ಗೃಹ ಇಲಾಖೆಗೆ ಮನವಿ ಮಾಡಿದ್ದೇವೆ, ನಾವು ಕೂಡ ವಿಜಿಲೆನ್ಸನ್ನು ನೇಮಕ ಮಾಡಿದ್ದೇವೆ, ವಿಜಿಲೆಂಟಾಗಿ ನೋಡ್ತಾ ಇದ್ದೇವೆ, 100 ಕ್ಕೆ 100 ಅಂಥವ್ರ ಮೇಲೆ ಕಾನೂನಾತ್ಮಕ ಕ್ರಮ ತೆಗೆದುಕೊಳ್ತೀವಿ. ಯಾರಾದರೂ ರೆಮಿಡಿಸ್ವಿರ್ನ ದುರುದ್ದೇಶದಿಂದ ಏನಾದರೂ